ಲಾಕ್ಡೌನ್ ನಿಂದ ತೊಂದರೆ ಅನುಭವಿಸಿದವರೇ ಇಲ್ಲ ಆದರೆ ಕೆಲ ಕದೀಮರು ಮಾತ್ರ ಲಾಕ್ಡೌನ್ ಸಮಯವನ್ನೇ ಬಂಡವಾಳ ಮಾಡಿಕೊಂಡಿದ್ರು ಲಾಕ್ಡೌನ್ ನೇ ಬಂಡವಾಳ ಮಾಡಿಕೊಂಡಿದ್ದ ಆ ಗ್ಯಾಂಗ್ ನವರು ಮಹಾ ವಂಚನೆ ಮಾಡಿ ಲಕ್ಷ ಲಕ್ಷ ಲಪಟಾಯಿಸಿದ್ದಾರೆ ಹಾಗಿದ್ರೆ ಆಗಿದ್ದೇನು ಆ ಕದೀಮರ ಪ್ರೀ ಪ್ಲಾನ್ ಕ್ರೈಮ್ ಹೇಗಿತ್ತು ನೋಡಿ ಸಾಲು ಸಾಲು ಕಾರುಗಳು ಎಲ್ಲವೂ ಒಂದಕ್ಕೊಂದು ದುಬಾರಿ ಬೆಲೆಯ ಕಾರುಗಳು ಇಷ್ಟೊಂದು ಕಾರುಗಳನ್ನ ಒಟ್ಟಿಗೆ ನೋಡುವಾಗ ಇದ್ಯಾವುದೋ ಕಾರ್ ರಿಪೇರಿ ಗ್ಯಾರೇಜೋ ಕಾರ್ ಮಾರಾಟ ಮಾಡೋ ಸೆಕೆಂಡ್ ಹ್ಯಾಂಡ್ ಕಾರ್ ಶೋರೂಮೋ ಇಲ್ಲ ಪ್ರದರ್ಶನಕ್ಕೆ ಇಟ್ಟಿರೋ ಕಾರುಗಳು ಅನ್ಕೋಬೇಕು ಇಲ್ಲಿ ಒಟ್ಟು 48 ಕಾರುಗಳಿವೆ ಇಷ್ಟೊಂದು ಕಾರುಗಳ ಮೌಲ್ಯಗಳನ್ನು ಲೆಕ್ಕ ಹಾಕಿದ್ರೆ ಒಂದಷ್ಟು ಕೋಟಿಗಳಾಗುತ್ತೆ ಅಂದ ಹಾಗೆ ಈ ಕಾರುಗಳು ಮಾರಾಟಕ್ಕೋ ರಿಪೇರಿಗೆ ಇಟ್ಟಿರೋ ಕಾರುಗಳಲ್ಲ ಇವೆಲ್ಲ ವಂಚಕನೊಬ್ಬನಿಂದ ಪೊಲೀಸರು ವಶಪಡಿಸಿಕೊಂಡಿರೋ ಕಾರುಗಳು ಬೆಂಗಳೂರಿನ ಕೆಜಿಹಳ್ಳಿಯ ನಿವಾಸಿ ರಿಯಾಜ್ ಮತ್ತು ಆತನ ಗ್ಯಾಂಗ್ ನಿಂದ ಕೆಜಿಹಳ್ಳಿ ಪೊಲೀಸರು ಇಷ್ಟೊಂದು ಕಾರುಗಳನ್ನು ಜಪ್ತಿ ಮಾಡಿದ್ದಾರೆ 2 ತಿಂಗಳಲ್ಲಿ 48 ಕಾರುಗಳನ್ನು ದೋಚಿದ ಗ್ಯಾಂಗ್ ಕಾರಿನ ಇಎಂಐ ಬಾಕಿ ಇಟ್ಟವರೇ ಇವರ ಟಾರ್ಗೆಟ್ ಕೆಜಿಹಳ್ಳಿಯ ಕಿರಾತಕ ರಿಯಾಜ್ ಸಂಕಷ್ಟದ ಲಾಕ್ಡೌನ್ ಸಮಯವನ್ನೇ ದುರ್ಬಳಕೆ ಮಾಡಿದ್ದ ಕಾರಿನ ಇಎಂಐ ಕಟ್ಟೋಕೆ ಸಾಧ್ಯವಾಗದೆ ಪೆಂಡಿಂಗ್ ಇಟ್ಟಿದ್ದ ಮಾಲೀಕರನ್ನ ಟಾರ್ಗೆಟ್ ಮಾಡಿದ್ದ ಇಎಂಐ ಪೆಂಡಿಂಗ್ ಇಟ್ಟಿದ್ದ ಮಾಲೀಕರಿಂದ ಕಡಿಮೆ ದುಡ್ಡಿಗೆ ಕಾರ್ ತಗೊಳ್ತಿದ್ದ ಬಳಿಕ ಕಾರಿನ ನಂಬರ್ ಪ್ಲೇಟ್ ಬದಲಾಯಿಸಿ ಮಾರಾಟ ಮಾಡುತ್ತಿದ್ದ ಅನ್ನೋದು ತನಿಖೆಯಲ್ಲಿ ಬಯಲಾಗಿದೆ ಅನಂತಪುರ ಆರ್ಟಿಒ ಕಚೇರಿಯಲ್ಲಿ ಕೆಲವು ಅಧಿಕಾರಿಗಳು ಹಾಗೂ ವ್ಯಕ್ತಿಗಳು ಶಾಮಿಲಾಗಿರತಕ್ಕಂತದ್ದು ಪತ್ತೆಯಾಗಿದೆ ಅಧಿಕಾರಿಗಳು ಕೆಲವರನ್ನ ಈಗಾಗಲೇ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಆಂಧ್ರಪ್ರದೇಶದಲ್ಲಿ ಸಸ್ಪೆಂಡ್ ಮಾಡಿದ್ದಾರೆ ಮತ್ತು ಕೆಲವರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ ಯಾರ ಅಧಿಕಾರಿಗಳು ಹಾಗೂ ವ್ಯಕ್ತಿಗಳು ಇದರಲ್ಲಿ ಶಾಮಿಲಾಗಿದ್ದಾರೆ ಅವರನ್ನು ನಮ್ಮ ಪ್ರಕರಣದಲ್ಲಿ ಕೂಡ ತನಿಖೆಗೆ ಒಳಪಡಿಸಲಾಗುವುದು ಕರ್ನಾಟಕದ ಕಾರ್ ಆಂಧ್ರದಲ್ಲಿ ರಿಜಿಸ್ಟ್ರೇಷನ್ ರಿಜಿಸ್ಟರ್ ಬಳಿಕ ಕಡಿಮೆ ಮೊತ್ತಕ್ಕೆ ಕಾರ್ ಸೇಲ್ ಇಎಂಐ ಪೆಂಡಿಂಗ್ ಇರೋ ವಾಹನಗಳನ್ನು ಕಡಿಮೆ ಹಣಕ್ಕೆ ತಗೋತಿದ್ದ ರಿಯಾಜ್ ಆಂಧ್ರಪ್ರದೇಶದ ಅನಂತಪುರದ ಆರ್ಟಿಒ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದ ವಿನೋದ್ ಎಂಬಾತನ ಪರಿಚಯ ಮಾಡಿಕೊಂಡಿದ್ದ ಆತನ ಮೂಲಕ ವಾಹನಗಳನ್ನು ಅನಂತಪುರಕ್ಕೆ ಕಳುಹಿಸಿಕೊಡುತ್ತಿದ್ದ ಅಲ್ಲಿನ ಆರ್ಟಿಒ ಸಿಬ್ಬಂದಿ ಜೊತೆ ಡೀಲ್ ಮಾಡುತ್ತಿದ್ದ ವಿನೋದ್ ಕರ್ನಾಟಕದ ವಾಹನಗಳನ್ನು ಆಂಧ್ರಪ್ರದೇಶ ನೋಂದಣಿಯ ವಾಹನಗಳನ್ನಾಗಿ ಪರಿವರ್ತನೆ ಮಾಡುತ್ತಿದ್ದ ಬಳಿಕ ಮಾರುಕಟ್ಟೆ ಬೆಲೆಗಿಂತ 4-5 ಲಕ್ಷ ರೂಪಾಯಿಯಷ್ಟು ಕಡಿಮೆ ಬೆಲೆಗೆ ಮಾರಾಟ ಮಾಡುತ್ತಿದ್ದರು ಬಂದ ಹಣದಲ್ಲಿ ವಿನೋದ್ ಹಾಗೂ ರಿಯಾಜ್ ಸಮಪಾಲು ಹಂಚಿಕೊಳ್ಳುತ್ತಿದ್ದರು ಎಲ್ಲ ಈಗ ಹೈ ಎಂಡ್ ಕಾರ್ಸ್ ಹೊರತಾವ ನೋಡಿದ್ರೆ ಇನ್ನೋವಾ ಕ್ರಿಸ್ಟ ಬೇರೆ ಬೇರೆ ಕಾರುಗಳು 12 ವಿವಿಧ ಮಾಡೆಲ್ಗಳ 48 ವೆಹಿಕಲ್ಗಳು ಇದ್ದಾವೆ ಇನ್ನೂ ಹೆಚ್ಚಿನ ಮಾಡಿದ್ದು ನಮಗೆ ಮಾಹಿತಿ ಇದೆ ಅದರ ಬಗ್ಗೆ ಈಗ ಆಲ್ರೆಡಿ ಕಳೆದ 1.5 ತಿಂಗಳಿಂದ ಇವರು ಸಕ್ರಿ ಮತ್ತು ಇನ್ಸ್ಪೆಕ್ಟರ್ ಸಂತೋಷ್ ಅವರು ಕ್ರೈಮ್ ಸ್ಟಾಫ್ ನಿರಂತರವಾಗಿ ಕೆಲಸ ಮಾಡಿ ಇಷ್ಟು ವೆಹಿಕಲ್ ಸೀಸ್ ಮಾಡಿದ್ದಾರೆ ಇನ್ನೂ ಇದು ಕಾರ್ಯಾಚರಣೆ ಮುಂದುವರಿತಾರೆ ಈ 48 ಕಾರುಗಳ ಒಟ್ಟು ಬೆಲೆ 4 ಕೋಟಿಗೂ ಅಧಿಕ ಮೌಲ್ಯ ಸದ್ಯ ಪೊಲೀಸರು ರಿಯಾಜ್ ಜೊತೆ ಆತನ ಗ್ಯಾಂಗ್ನ 7 ಮಂದಿಯನ್ನ ವಿಚಾರಣೆ ಮಾಡುತ್ತಿದ್ದಾರೆ ಇನ್ನಷ್ಟು ಕಾರುಗಳು ಸೀಸ್ ಆಗೋ ಸಾಧ್ಯತೆ ಇದೆ ಮಂಜುನಾಥಿಯನ್ ಕ್ರೈಮ್ ಬ್ಯೂರೋ ನ್ಯೂಸ್ 18 ಕನ್ನಡ ಬೆಂಗಳೂರು ಮಾಜಿ ಸಿಎಂ ಧರಂ ಸಿಂಗ್ ಸಂಬಂಧಿಯಾಗಿದ್ದ ಯುವಕನ ಕಿಡ್ನಾಪ್ ಅಂಡ್ ಮರ್ಡರ್ ನಡೆದಿದೆ ಕಳೆದ 19ನೇ ತಾರೀಕಿನಂದು ಬೆಂಗಳೂರಿನಿಂದ ನಾಪತ್ತೆಯಾಗಿದ್ದ 28 ವರ್ಷದ ಯುವಕ ಸಿದ್ಧಾರ್ಥ್ ದೇವೇಂದರ್ ಸಿಂಗ್ ಶವ ಆಂಧ್ರಪ್ರದೇಶದ ಕಾಡಿನಲ್ಲಿ ಪತ್ತೆಯಾಗಿದೆ ಖಾಸಗಿ ಕಂಪನಿ ಉದ್ಯೋಗಿಯಾಗಿದ್ದ ಸಿದ್ಧಾರ್ಥ್ ಪ್ರತ್ಯೇಕವಾಗಿ ಒಬ್ಬನೇ ಫ್ಲಾಟ್ ನಲ್ಲಿ ವಾಸವಾಗಿದ್ದ ಅಮೆರಿಕಾಗೆ ಸ್ನೇಹಿತರನ್ನ ಭೇಟಿಯಾಗಲು ತೆರಳುತ್ತಿರುವುದಾಗಿ ಸಿದ್ಧಾರ್ಥ್ ತನ್ನ ತಂದೆಗೆ ಜನವರಿ 19ನೇ ತಾರೀಕು ಬೆಳಗ್ಗೆ 5 ಗಂಟೆಗೆ ವಾಟ್ಸ್ಆಪ್ ಸಂದೇಶವನ್ನ ಕಳುಹಿಸಿದ್ದ ತಂದೆಗೆ ಮೆಸೇಜ್ ಕಳುಹಿಸಿದ ಬಳಿಕ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು ತುಂಬಾ ಹುಡುಕಾಟದ ನಂತರ ಜನವರಿ 25ರಂದು ಸಿದ್ಧಾರ್ಥ ತಂದೆ ಅಮೃತಹಳ್ಳಿ ಠಾಣೆಗೆ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು ಬಳಿಕ ನೆಲ್ಲೂರಿನ ಕಾಡಿನಲ್ಲಿ ಅಪರಿಚಿತ ಶವ ಪತ್ತೆಯಾಗಿತ್ತು ವ್ಯವಸ್ಥಿತವಾಗಿ ಕಿಡ್ನಾಪ್ ಮಾಡಿ ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗಿದೆ ಆಂಧ್ರದವರೇ ಕೊಲೆ ಮಾಡಿರೋ ಶಂಕೆ ವ್ಯಕ್ತವಾಗಿದ್ದು ಆಂಧ್ರಪ್ರದೇಶದ ವಿನೋದ್ ಮತ್ತು ಶ್ಯಾಮ್ ಅನ್ನೋರ ಮೊಬೈಲ್ ಮೃತದೇಹ ಪತ್ತೆಯಾದ ಸ್ಥಳದಲ್ಲಿ ಆಕ್ಟಿವ್ ಆಗಿತ್ತು ಈ ಹಿನ್ನೆಲೆ ವಿನೋದ್ ಎಂಬಾತನನ್ನ ಅಮೃತಹಳ್ಳಿ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ಮಾಡುತ್ತಿದ್ದಾರೆ ಮತ್ತೊಬ್ಬ ಶ್ಯಾಮ್ಗಾಗಿ ಹುಡುಕಾಟ ನಡೆಸುತ್ತಿದ್ದಾರೆ ಒಬ್ರು ಸಿದ್ಧಾರ್ಥ್ ಸಿಂಗ್ ಅಂತ ವಯಸ್ಸು 28 ಅವರು ಮಿಸ್ಸಿಂಗ್ ಆಗ್ತಾರೆ ಇನ್ವೆಸ್ಟಿಗೇಷನ್ ಶುರು ಮಾಡ್ತೀವಿ ತನಿಖೆ ಮಾಡಿದ ನಂತರ ಈ ಹುಡುಗ ಮುಂಚೆ ಅಮೆರಿಕದಲ್ಲಿದ್ದ ಅಲ್ಲಿಂದ ಹೋಗಿ ಬಂದ್ಬಿಟ್ಟು ಇಲ್ಲೇ ಬೆಂಗಳೂರಲ್ಲಿದ್ದ ಆಮೇಲೆ ಇನ್ ಬಿಟ್ವೀನ್ ಈ ಟೈಮಲ್ಲಿ ಏನು ಮಿಸ್ಸಿಂಗ್ ಕೇಸ್ ಆಗಿದೆ ಇದಾದ ನಂತರ ಒಂದು ಮಿಸ್ಸಿಂಗ್ ಆಗ್ತಾನೆ ಅಲ್ಲಿ ಹೋದಾಗ ನಾನು ಅಮೆರಿಕ ಹೋಗಿದ್ದೀನಿ ಅಂತ ಹೇಳ್ಕೊಂಡ್ಬಿಟ್ಟು ಹೇಳಿದ್ದೊಂದು
ಇದಿರಬಹುದು ಬಟ್ ಅದು ಕೇವಲ ಹೇಳಿದ್ದು ಕೇಳಿದಾಗಿದೆ ಬೆಂಗಳೂರು ಮತ್ತೆ ತಿರುಪತಿ ಮಧ್ಯದಲ್ಲಿ ಒಂದು ಕಡೆ ಮರ್ಡರ್ ಆಗಿದೆ ಅಂತ ಸುದ್ದಿ ಗೊತ್ತಾಗಿದ್ದು ಆ ಪ್ರಕಾರ ತನಿಖೆನ ಮುಂದುವರಿಸಿದ್ದೀವಿ ತನಿಖೆ ನಡೀತಾ ಇದೆ ಆದಷ್ಟು ಬೇಗ ಯಾರು ಇದಕ್ಕೆ ಕಾರಣೀಭೂತರಾಗಿದ್ದಾರೆ ಅವರಿಗೆಲ್ಲ ನಾವು ಇಟ್ಕೊಂಡ್ಬಿಟ್ಟು ಕಾನೂನು ಕಾರ್ಯವನ್ನು ನಾವು ಕಾಡಿನ ಕ್ರೂರಿ ಪಟ್ಟಣಕ್ಕೆ ನುಗ್ಗಿತ್ತು ಕಳೆದ ಒಂದು ವಾರದಿಂದ ಅಲ್ಲಿನ ಜನ ಅಕ್ಷರಶಃ ಭಯದಲ್ಲೇ ದಿನ ದೂಡಿದ್ರು ಎಷ್ಟೇ ಹುಡುಕಾಡಿದ್ರು ಕ್ರೂರಿಯ ಸಣ್ಣ ಸುಳಿವು ಕೂಡ ಸಿಕ್ಕಿರಲಿಲ್ಲ ಆದರೆ ಅರಣ್ಯ ಅಧಿಕಾರಿಗಳ ಆಪರೇಷನ್ ಇವತ್ತು ಸಕ್ಸಸ್ ಆಗಿದೆ ಜನ ನಿಟ್ಟುಸಿರು ಬಿಟ್ಟಿದ್ದಾರೆ ಬೋನಿನಲ್ಲಿ ಚಿರತೆ ಲಾಕ್ ಅರಣ್ಯ ಸಿಬ್ಬಂದಿಯ ಆಪರೇಷನ್ ಸಕ್ಸಸ್ ಬೆಂಗಳೂರಿನ ಬೇಗೂರು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಕಾಣಿಸಿಕೊಂಡು ಜನರಲ್ಲಿ ಆತಂಕ ಮೂಡಿಸಿದ್ದ ಚಿರತೆ ಇದು ವಾರದ ಹಿಂದೆ ಹುಳಿಮಾವು ಬಳಿಯ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಆವರಣದಲ್ಲಿ ಈ ಚಿರತೆ ಪ್ರತ್ಯಕ್ಷವಾಗಿತ್ತು ರಾತ್ರಿ ಹೊತ್ತಲ್ಲಿ ಅಪಾರ್ಟ್ಮೆಂಟ್ ಆವರಣ ತುಂಬಾ ಓಡಾಡಿದ್ದ ಈ ಚಿರತೆಯ ಹೆಜ್ಜೆ ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು ಚಿರತೆ ಕಾಣಿಸಿಕೊಂಡಾಗಿನಿಂದ ಈ ಅಪಾರ್ಟ್ಮೆಂಟ್ ನಿವಾಸಿಗಳು ಹಾಗೆ ಸ್ಥಳೀಯ ಜನರು ಆತಂಕದಲ್ಲೇ ಇದ್ದರು ಈ ಮಾಹಿತಿ ಸಿಕ್ಕ ತಕ್ಷಣ ಅರಣ್ಯ ಸಿಬ್ಬಂದಿ ಕಾರ್ಯಾಚರಣೆ ಶುರು ಮಾಡಿದ್ರು ವಾರದಿಂದ ಚಿರತೆಗಾಗಿ ತೀವ್ರ ಶೋಧ ಮಾಡಿದ್ರು ಆದರೆ ಕಾಡಿನ ಕ್ರೂರಿಯ ಬಗ್ಗೆ ಒಂದು ಸುಳಿವು ಕೂಡ ಸಿಕ್ಕಿರಲಿಲ್ಲ ಈ ಮಧ್ಯೆ ಚಿರತೆ ಚಲನ ವಲನ ನೋಡಿದ್ದ ಅರಣ್ಯ ಸಿಬ್ಬಂದಿ ಅಪಾರ್ಟ್ಮೆಂಟ್ ಸಮೀಪದಲ್ಲೇ ಒಂದು ಬೋನ್ ಇಟ್ಟಿದ್ರು ಬೋನಸ್ ಎಂಬಂತೆ ಈ ಬೋನ್ಗೆ ಇಂದು ಮುಂಜಾನೆ ಚಿರತೆ ಬಿದ್ದಿದೆ ನಗರಕ್ಕೆ ನುಗ್ಗಿದ್ದ ಚಿರತೆ ಸೆರೆ ಸಿಕ್ಕಿರೋದ್ರಿಂದ ಇಲ್ಲಿನ ಜನರು ನಿಟ್ಟುಸಿರು ಬಿಟ್ರು ಅಪಾಯ ಸಂಭವಿಸುವ ಮೊದಲೇ ಚಿರತೆಯನ್ನ ಸೆರೆ ಹಿಡಿದ ಅರಣ್ಯ ಇಲಾಖೆಯ ಕಾರ್ಯಾಚರಣೆಗೆ ಶಹಬ್ಬಾಸ್ ಅಂದ್ರು ಸಿಬ್ಬಂದಿಯ ಶ್ರಮಕ್ಕೆ ಧನ್ಯವಾದ ಸಲ್ಲಿಸಿದ್ರು ಮಕ್ಕಳನ್ನ ಆಚೆ ಕಳಿಸೋದಕ್ಕೆ ತುಂಬಾ ಭಯ ಆಗ್ತಾ ಇತ್ತು ನಮಗೆ ಎಲ್ಲಿ ಯಾವಾಗ ಏನ್ ಬರುತ್ತೋ ಎಲ್ಲಿ ಬರುತ್ತೋ ಎಲ್ಲಿ ಹಿಡ್ಕೊಂಡು ಹೋಗ್ಬಿಡುತ್ತೋ ಅಂದ್ಬಿಟ್ಟು ತುಂಬಾ ಭಯ ಆಗ್ತಾ ಇತ್ತು ಇವತ್ತು ತುಂಬಾ ಸಂತೋಷ ಆಗ್ತಾ ಇದೆ ಯಾರಿಗೂ ಏನು ಮಾಡ್ದಿರಾ ಅರಣ್ಯ ಅಧಿಕಾರಿಗಳು ಬಂದು ಹಿಡ್ಕೊಂಡು ಹೋಗಿದ್ದಾರೆ ಮತ್ತೆ ಅವರಿಗೂ ತುಂಬಾ ಸಂತೋಷ ಥ್ಯಾಂಕ್ಸ್ ಅಂತ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀವಿ ಈ ಚಿರತೆ ಬನ್ನೇರುಘಟ್ಟ ಅರಣ್ಯದಿಂದ ಆಹಾರ ಹರಸಿ ನಗರಕ್ಕೆ ಬಂದಿರೋ ಸಾಧ್ಯತೆ ಇದೆ ಸದ್ಯ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ಚಿರತೆಗೆ ಪ್ರಥಮ ಚಿಕಿತ್ಸೆ ಕೊಡಿಸಲಾಗಿದೆ ಆದರೆ ಕಾಡಿನ ಯಾವ ಪ್ರದೇಶದಲ್ಲಿ ಈ ಚಿರತೆಯನ್ನ ಬಿಡಬೇಕು ಅನ್ನೋ ಬಗ್ಗೆ ನಿರ್ಧಾರ ಆಗಿಲ್ಲ ಇಲಾಖೆಯ ಹಿರಿಯ ಅಧಿಕಾರಿಗಳ ನಿರ್ದೇಶನದಂತೆ ಕ್ರಮ ಕೈಗೊಳ್ತೀವಿ ಅಂತ ಅರಣ್ಯ ಅಧಿಕಾರಿಗಳು ತಿಳಿಸಿದ್ದಾರೆ ಇವತ್ತು ಬೆಳಗಿನ ಜಾವ ಬಿದ್ದಿದೆ ಬೆಳಗ್ಗೆ ನಮಗೆ ಗೊತ್ತಾದ ತಕ್ಷಣ ಬಂದು ಇವತ್ತು ಅದನ್ನು ಟ್ರೀಟ್ಮೆಂಟಿಗೆ ಬನ್ನೇರುಘಟ್ಟಕ್ಕೆ ತೊಗೊಂಡು ಹೋಗ್ತಾ ಇದ್ದೀವಿ ಟ್ರೀಟ್ಮೆಂಟ್ ಮಾಡಿ ನಮ್ಮ ಹೈಯರ್ ಆಫೀಸರ್ಸು ಯಾವ ಕಡೆ ಹೇಳ್ತಾರೆ ಆ ಕಡೆ ಬಿಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ ಬೆಂಗಳೂರು ನಗರಕ್ಕೆ ಅನತಿ ದೂರದಲ್ಲಿರುವ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಅಸಂಖ್ಯಾತ ಜೀವ ಸಂಕುಲಗಳ ತಾಣ ಅಲ್ಲಿ ಹುಲಿಗಳು ತನ್ನ ಸರಹದ್ದನ್ನ ನಿರ್ಮಿಸಿಕೊಂಡು ವಾಸ ಮಾಡ್ತಿದೆ ಜೊತೆಯಲ್ಲಿ ಚಿರತೆಗಳು ಸಹ ದೊಡ್ಡ ಸಂಖ್ಯೆಯಲ್ಲಿದೆ ಹೀಗಾಗಿನೇ ಬನ್ನೇರುಘಟ್ಟ ಸುತ್ತಲಿನ ಪ್ರದೇಶಗಳಿಗೆ ಆಗಿಂದಾಗೆ ಪ್ರವೇಶ ಮಾಡ್ತಾನೆ ಇರುತ್ತವೆ ಆದೂರು ಚಂದ್ರು ನ್ಯೂಸ್ 18 ಕನ್ನಡ ಆನೇಕಲ್ ಸಿಸಿಬಿ ವಶದಲ್ಲಿರೋ ಮಹಾವಂಚಕನಿಗೆ ಈಗ ಮತ್ತೊಂದು ಸಂಕಷ್ಟ ಎದುರಾಗಿದೆ ನಗರದ ಮತ್ತೊಂದು ವಲಯದ ಪೊಲೀಸರು ಆ ವಂಚಕನ ಹಿಂದೆ ಬಿದ್ದಿದ್ದಾರೆ ಖದೀಮ ಸ್ವಾಮಿ ಮೇಲೆ ಕಣ್ಣಿಟ್ಟು ಬಲೆ ಬೀಸಿದ್ದಾರೆ ಖಾಕಿ ಭಯದಲ್ಲಿ ವಂಚಕ ಸ್ವಾಮಿ ಗಡಗಡ ನಡುತ್ತಿದ್ದಾನೆ ಯುವರಾಜ ಅಲಿಯಾಸ್ ಸ್ವಾಮಿ ಕೋಟಿ ಕೋಟಿ ವಂಚನೆ ಮಾಡಿರೋ ಕೇಸ್ನಲ್ಲಿ ಆರೋಪಿಯಾಗಿರೋ ಯುವರಾಜ್ಗೆ ಖಾಕಿ ಸಂಕಷ್ಟ ಮುಗಿಯುತ್ತಲೇ ಇಲ್ಲ ಇಷ್ಟು ದಿನ ಸಿಸಿಬಿ ಪೊಲೀಸರು ಸ್ವಾಮಿಗೆ ಲೆಫ್ಟ್ ರೈಟ್ ಮಾಡಿ ಬಿಸಿ ಮುಟ್ಟಿಸಿದ್ದಾಯ್ತು ಇದೀಗ ಬೆಂಗಳೂರಿನ ಮತ್ತೊಂದು ವಿಭಾಗದ ಪೊಲೀಸರು ವಂಚಕ ಸ್ವಾಮಿ ಮೇಲೆ ಕಣ್ಣಾಕಿದ್ದಾರೆ ಯುವರಾಜ್ ಬೆನ್ನು ಬಿದ್ದ ಮತ್ತೊಂದು ಖಾಕಿ ಟೀಮ್ ಸಿಸಿಬಿ ಬಳಿಕ ಪಶ್ಚಿಮ ವಿಭಾಗ ಪೊಲೀಸರ ಸರದಿ ಬಹುಕೋಟಿ ವಂಚಕ ಯುವರಾಜ್ ಅಲಿಯಾಸ್ ಸ್ವಾಮಿ ಕಳೆದ 44 ದಿನಗಳಿಂದ ಸಿಸಿಬಿ ಪೊಲೀಸರ ವಶದಲ್ಲಿದ್ದಾನೆ ಒಂದಲ್ಲ ಒಂದು ಪ್ರಕರಣದಲ್ಲಿ ಸಿಸಿಬಿ ಪೊಲೀಸರು ಯುವರಾಜನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಲೇ ಇದ್ದಾರೆ ಈಗಾಗಲೇ ಸಿಸಿಬಿ ಪೊಲೀಸರು 6 ಪ್ರಕರಣ ಸಂಬಂಧ ಯುವರಾಜನ ವಿಚಾರಣೆ ನಡೆಸಿದ್ದು ತನಿಖೆಯ ಅಂತಿಮ ಹಂತ ತಲುಪಿದ್ದಾರೆ ಹೀಗಿರುವಾಗಲೇ ಬೆಂಗಳೂರು ಪಶ್ಚಿಮ ವಿಭಾಗ ಪೊಲೀಸರು ಯುವರಾಜನನ್ನ ತಮ್ಮ ವಶಕ್ಕೆ ಪಡೆಯಲು ಮುಂದಾಗಿದ್ದಾರೆ 3 ಠಾಣೆಗಳು ಒಟ್ಟು 11 ಪ್ರಕರಣಗಳು ಸದ್ಯಕ್ಕೆ ಮುಗಿಯಲ್ಲ ಸ್ವಾಮಿ ಸಂಕಷ್ಟ ಯುವರಾಜ್ ವಿರುದ್ಧ ಪಶ್ಚಿಮ ವಿಭಾಗದ 3 ಪೊಲೀಸ್ ಠಾಣೆಗಳಲ್ಲಿ 11 ಪ್ರಕರಣ ದಾಖಲಾಗಿವೆ ಅಂತ ಪೊಲೀಸ್ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ
ಸರ್ಕಾರಿ ಕೆಲಸ ಕೊಡಿಸೋದಾಗಿ ಗೋವಿಂದಯ್ಯ ಮತ್ತು ನರಸಿಂಹಮೂರ್ತಿ ಅನ್ನೋರ ಬಳಿಯಿಂದ ಈತ ಕೋಟಿಗಟ್ಟಲೆ ಹಣ ಪಡೆದಿದ್ದಂತೆ. ಆದರೆ ಕೆಲಸನೂ ಕೊಡಿಸಿಲ್ಲ, ಹಣವೂ ವಾಪಸ್ ಕೊಟ್ಟಿಲ್ಲ ಅಂತ ಜ್ಞಾನ ಭಾರತಿ ಪೊಲೀಸ್ ಠಾಣೆಯಲ್ಲಿ ಎರಡು ಪ್ರಕರಣ ದಾಖಲಾಗಿದೆ. ಅದೇ ರೀತಿ ಬಿಡಿಎಸ್ ಸೀಟು ಕೊಡಿಸೋದಾಗಿ ಹಣ ಪಡೆದು ವಂಚನೆ ಎಸಗಿದ್ದಾನೆ ಅಂತ ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಎಂಟು ಪ್ರಕರಣಗಳು ದಾಖಲಾಗಿವೆ. ಇನ್ನು ಕಾರು ಚಾಲಕನ ಮೇಲೆ ಹಲ್ಲೆ ನಡೆಸಿದ ಆರೋಪದಲ್ಲಿ ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಹೀಗೆ ಪಶ್ಚಿಮ ವಿಭಾಗದ ಠಾಣೆಗಳಲ್ಲಿ ಯುವರಾಜ್ ವಿರುದ್ಧ ಒಟ್ಟು 11 ಪ್ರಕರಣಗಳು ದಾಖಲಾಗಿವೆ. ಈ ಎಲ್ಲ ಪ್ರಕರಣಗಳ ತನಿಖೆಗಾಗಿ ಯುವರಾಜನ್ನ ತಮ್ಮ ವಶಕ್ಕೆ ಪಡೆಯಲು ಪಶ್ಚಿಮ ವಿಭಾಗ ಪೊಲೀಸರು ತಯಾರಿ ಮಾಡಿದ್ದಾರೆ. ಹಾಗಾಗಿ ಇಷ್ಟು ದಿನ ಸಿಸಿಬಿ ಕಸ್ಟಡಿಯಲ್ಲಿ ವಿಚಾರಣೆ ಎದುರಿಸಿದ್ದ ಯುವರಾಜ್ ಈಗ ಮತ್ತೊಂದು ಸುತ್ತಿನ ವಿಚಾರಣೆಗೆ ರೆಡಿಯಾಗಬೇಕಿದೆ. ಕ್ರೈಂ ಬ್ಯೂರೋ, ನ್ಯೂಸ್ 18 ಕನ್ನಡ, ಬೆಂಗಳೂರು. ಕೇಂದ್ರ ಬಜೆಟ್ ಮಂಡನೆಯಾಯಿತು. ಇಂದಿನ ಬಜೆಟ್ ಅನ್ನ FKCCI ಕೇಂದ್ರ ಕಚೇರಿಯಲ್ಲಿ ನಾನಾ ವಹಿವಾಟುಗಳ ತಜ್ಞರು ವಿವರವಾಗಿ ಅವಲೋಕಿಸಿದರು. ಈ ಬಜೆಟ್ ಜನಸಾಮಾನ್ಯರ ಬಜೆಟ್ ಅಲ್ಲ ಅನ್ನೋದು ವಾಣಿಜ್ಯೋದ್ಯಮಿಗಳ ಅಸಮಾಧಾನ. ಇನ್ನೊಂದೆಡೆ ಯಾವುದೇ ಕೊಡುಗೆ ನಮಗೆ ಸಿಕ್ಕಿಲ್ಲ ಅನ್ನೋದು ಬೆಂಗಳೂರಿನ ವ್ಯಾಪಾರಿಗಳ ಬೇಸರ. ಬೆಂಗಳೂರು ಮೆಟ್ರೋ ರೈಲ್ವೆ ಪ್ರಾಜೆಕ್ಟ್ ಕಾಸ್ಟ್ ಆಫ್ 14,788 ಕ್ರೋರ್. ರೈಲ್ವೆ ಆಗಲಿ ಏವಿಯೇಷನ್ ಆಗಲಿ ಏನು ಟಚ್ ಮಾಡಿಲ್ಲ. ಬಹಳಷ್ಟು ನಿರಾಶಾದಾಯಕ ಆಗಿರುವಂತಹ ಬಜೆಟ್. ಬಜೆಟ್ ಮಂಡನೆ ವೇಳೆ ಯಾವೆಲ್ಲ ಅಗತ್ಯ ವಸ್ತುಗಳ ಬೆಲೆ ಕಡಿಮೆ ಆಗುತ್ತೆ ಅನ್ನೋ ನಿರೀಕ್ಷೆಯೇ ಹೆಚ್ಚಿನ ಜನರಲ್ಲಿತ್ತು. ಎಲ್ಲರೂ ಅದರೆಡೆಗೆ ಗಮನ ಹರಿಸ್ತಾರೆ. ಅಲ್ಲದೆ ಕೋವಿಡ್ ಹೊಡೆತದಿಂದ ಈಗಷ್ಟೇ ಸುಧಾರಿಸಿಕೊಳ್ತಿರೋ ದೇಶದ ಜನ ಈ ಬಾರಿ ಆರ್ಥಿಕ ಸಬಲೀಕರಣಕ್ಕೆ ಬಜೆಟ್ ಪೂರಕವಾಗುವ ನಿರೀಕ್ಷೆಯಲ್ಲಿದ್ದರು. ಆದರೆ ಈ ಬಾರಿಯ ಬಜೆಟ್ ಕರ್ನಾಟಕ ರಾಜ್ಯಕ್ಕೆ ನಿರಾಸೆ ಉಂಟು ಮಾಡಿದೆ. ಕರ್ನಾಟಕದ ಪಾಲಿಗೆ ಮೆಟ್ರೋ ಅಭಿವೃದ್ಧಿ ಒಂದೇ, ರಸ್ತೆ, ಟೂರಿಸಂ, ರೈಲು ಎಲ್ಲಾ ನಿರೀಕ್ಷೆಗಳು ಹುಸಿ. ಇಂದಿನ ಕೇಂದ್ರ ಬಜೆಟ್ನಲ್ಲಿ ಬೆಂಗಳೂರು ಮೆಟ್ರೋದ 2A ಮತ್ತು 2B ಫೇಸ್ಗಳಿಗೆ 48,778 ಕೋಟಿ ರೂಪಾಯಿ ಅನುದಾನ ಸಿಕ್ಕಿದೆ. ಈ ಬಾರಿಯ ಬಜೆಟ್ನಲ್ಲಿ ಕರ್ನಾಟಕದ ಹೆಸರು ಕೇಳಿಬಂದಿದ್ದು ಈ ವಿಚಾರದಲ್ಲಿ ಮಾತ್ರ. ಆದರೆ ರಸ್ತೆ ಅಭಿವೃದ್ಧಿ, ಪ್ರವಾಸೋದ್ಯಮ, ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರ, ಹೀಗೆ ಯಾವ ಕ್ಷೇತ್ರದಲ್ಲೂ ಕರ್ನಾಟಕಕ್ಕೆ ಯಾವ ಪ್ರಯೋಜನವೂ ಆಗಿಲ್ಲ. ಕೋವಿಡ್ ಹೊಡೆತದಿಂದ ತತ್ತರಿಸಿ ಹೋಗಿರುವ ರಾಜ್ಯದ ನಾನಾ ಉದ್ಯಮಗಳು ಬಜೆಟ್ ಮೇಲೆ ಇಟ್ಟಿದ್ದ ಯಾವ ನಿರೀಕ್ಷೆಯೂ ಕೈಗೂಡಿಲ್ಲ ಅಂತಿದ್ದಾರೆ ವಾಣಿಜ್ಯೋದ್ಯಮಿಗಳು. ಇವತ್ತು ಭಾರತ ಪ್ರಜೆಗಳು ಭಾಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ರು. ಅವರು ಪ್ರೀವಿಯಸ್ ಏನು ಬಜೆಟ್ ಕೊಟ್ಟಿದ್ರು ಕಳೆದ ವರ್ಷ, ಅದಕ್ಕೆ ಸ್ವಲ್ಪ ಇನ್ಕ್ರೀಸ್ ಮಾಡಿ ಬಜೆಟ್ ಬ್ಯಾಲೆನ್ಸಿಂಗ್ ಮಾಡಿದ್ದಾರೆ. ಎಲ್ಲ ಡಿಸ್ಟಿಕ್ಕಲ್ಲೂ ಏವಿಯೇಷನ್ ಬೇಕಾಗುತ್ತೆ, ರೈಲ್ವೆ ಕನೆಕ್ಟಿವಿಟಿ ಬೇಕಾಗುತ್ತೆ, ಹೈವೇ ಕನೆಕ್ಟಿವಿಟೀಸ್ ಬೇಕು. ಕನೆಕ್ಟಿವಿಟಿ ಇದ್ರೇ ನಮ್ಮ ಬೆಳವಣಿಗೆನೂ ಆಗೋದು ಅನ್ನ. ಅದರಲ್ಲಿ ಅದೇನು ರೈಲ್ವೆ ಆಗಲಿ ಏವಿಯೇಷನ್ ಆಗಲಿ ಏನು ಟಚ್ ಮಾಡಿಲ್ಲ. ಇದ್ರೊಳಗೇನು ಅಂತ ಜನಸಾಮಾನ್ಯರ ಬಜೆಟ್ ಅಲ್ಲ ಇದು, ಇದು ಬ್ಯಾಲೆನ್ಸಿಂಗ್ ಆಫ್ ದಿ ಎಕಾನಮಿ ಮೇಲೆ ಮಾಡಿದ್ದಾರೆ. ಇದಕ್ಕೆ ಯಾರು ಜನಸಾಮಾನ್ಯರಿಗೆ ಇದರಿಂದ ಏನು ಲಿಕ್ವಿಡಿಟಿ ಜಾಸ್ತಿ ಆಗೋದು ಆ ಥರ ಏನು ಕಂಡು ಬಂದಿಲ್ಲ. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯ ಏರಿಕೆಗೆ ಯಾವುದೇ ಕಡಿವಾಣ ಹಾಕದೇ ಇರೋದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ತೆರಿಗೆ ಭಾರ ಹಾಗೆ ಮುಂದುವರೆದಿರೋದು ಕೂಡ ನಿರಾಸೆ ಮೂಡಿಸಿದೆ. ಅಲ್ಲದೆ ಬೆಲೆ ಏರಿಕೆಗಳ ಹತೋಟಿಗೆ ಈ ಬಾರಿಯ ಬಜೆಟ್ನಲ್ಲಿ ಪ್ರಯತ್ನವೇ ನಡೆದಿಲ್ಲ ಅಂತ ವ್ಯಾಪಾರಿಗಳು ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಇದೊಂದು ಕಳಪೆ ಬಜೆಟ್ ಅಂತ ಬೆಂಗಳೂರು ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಹಳಷ್ಟು ನಿರಾಶಾದಾಯಕ ಆಗಿರುವಂಥ ಬಜೆಟ್, ಹೋಟೆಲ್ ಇಂಡಸ್ಟ್ರಿ ಇರ್ಬೋದು, ಪ್ರವಾಸೋದ್ಯಮ ಇರ್ಬೋದು, ಎರಡನ್ನು ಸಂಪೂರ್ಣವಾಗಿ ಮರೆತಿದ್ದಾರೆ ಅಂತ ಕಾಣುತ್ತದೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡುವಂಥ ಒಂದು ವಿಶೇಷವಾದ ಉದ್ಯಮ ಹೋಟೆಲ್ ಉದ್ಯಮ, ಅದು ತತ್ತರಿಸಿ ಹೋಗಿದೆ COVID-19ನಲ್ಲಿ ಇಂಥ ಪರಿಸ್ಥಿತಿಯಲ್ಲಿ. ಅದರ ಜೊತೆಗೆ ಪ್ರವಾಸೋದ್ಯಮ ಕೂಡ ಸಂಪೂರ್ಣ ನೆಲಕಚ್ಚಿರುವಂಥ ಇಂಥ ಪರಿಸ್ಥಿತಿಯಲ್ಲಿ ಒಂದಿಷ್ಟು ಗಮನ ಕೊಡದೆ ಇದರ ಕಡೆ ಏನನ್ನು ಮಾತನಾಡದೆ ಮಾಡಿರುವಂಥದ್ದು ಈ ನಿರಾಶಾದಾಯಕ ಬಜೆಟ್ ಅಂತ ನಾನು ಧೈರ್ಯವಾಗಿ ಹೇಳಲು ಇಷ್ಟಪಡ್ತೇನೆ. ಇನ್ನೊಂದೆಡೆ ಒಟ್ಟಾರೆ ದೇಶಕ್ಕೆ ಕೊಟ್ಟಿರುವ ಕೃಷಿ, ರಸ್ತೆ, ವ್ಯಾಕ್ಸಿನ್ ಮುಂತಾದ ಕೆಲ ಕಾರ್ಯಕ್ರಮಗಳಲ್ಲಿ ರಾಜ್ಯದ ಪಾಲು ಎಷ್ಟಿದೆ ಅನ್ನೋ ಲೆಕ್ಕಾಚಾರ ನಡೀತಿದೆ. ಆದರೆ ನೇರವಾಗಿ ರಾಜ್ಯಕ್ಕೆ ಹೆಚ್ಚಿನ ಪ್ರಯೋಜನಕಾರಿಯಾಗುವ ಯೋಜನೆಗಳು ಸಿಕ್ಕಿಲ್ಲ ಎಂಬುದು ಎಲ್ಲರೂ ಒಪ್ಪುವ ವಿಚಾರ. ಸೌಮ್ಯ ಕಳಸ, ಮೆಟ್ರೋ ಬ್ಯೂರೋ, ನ್ಯೂಸ್ 18 ಕನ್ನಡ. ಉಕ್ಕಿನ ಹಕ್ಕಿಗಳು ಆರ್ಭಟಿಸಲಿದೆ. ಏರ್ ಶೋಗೆ ಯಲಹಂಕದ ವಾಯುನೆಲೆ ರೆಡಿಯಾಗಿದೆ. ಈ ಬಾರಿ ಕೋವಿಡ್ ನಿಯಮಗಳ ನಡುವೆ ಏರೋ ಇಂಡಿಯಾ ಶೋ ನಡೆಯಲಿದೆ. ಉಕ್ಕಿನ ಹಕ್ಕಿಗಳ ಪ್ರದರ್ಶನಕ್ಕೆ ಒಂದೇ ದಿನ ಬಾಕಿ. ಹೈಬ್ರಿಡ್ ಏರೋ ಇಂಡಿಯಾಗೆ ಬೆಂಗಳೂರು ಸಜ್ಜು.
ಬೆಂಗಳೂರು ಏರ್ ಶೋ ವಿಶ್ವ ಪ್ರಸಿದ್ಧ ರಕ್ಷಣಾ ಕಾರ್ಯಕ್ರಮಗಳಲ್ಲಿ ಒಂದು. ಇದೀಗ ಮತ್ತೊಂದು ಲೋಹದ ಹಕ್ಕಿಗಳ ಆರ್ಭಟ ಅಬ್ಬರಕ್ಕೆ ಕ್ಷಣಗಣನೆ ಶುರುವಾಗಿದೆ. ನಾಡಿದ್ದು ಫೆಬ್ರವರಿ 3 ರಿಂದ 7 ರವರೆಗೆ ಯಲಹಂಕ ವಾಯುನೆಲೆಯಲ್ಲಿ 2021 ಏರೋ ಇಂಡಿಯಾ ಪ್ರದರ್ಶನ ನಡೆಯಲಿದೆ. ಕಳೆದ ಬಾರಿಯ ಏರ್ ಶೋ ವೇಳೆ ಪಾರ್ಕಿಂಗ್ ಜಾಗದಲ್ಲಿ ದೊಡ್ಡ ಅಗ್ನಿ ಅನಾಹುತ ನಡೆದಿತ್ತು. ಅಂದು 300 ಕಾರ್ಗಳು ಅಗ್ನಿಗೆ ಆಹುತಿಯಾಗಿದ್ದವು. ಹೀಗಾಗಿ ಈ ಬಾರಿ ಪಾರ್ಕಿಂಗ್ ಸ್ಥಳದಲ್ಲಿದ್ದ ಹುಲ್ಲನ್ನ ಕಟಾವು ಮಾಡಿ ಅಗ್ನಿಶಾಮಕ ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. ಹಾಗೆ ಶತ್ರುಗಳ ತಡೆಗೆ ವಾಯುಪಡೆ ಶಾರ್ಪ್ ಶೂಟರ್ಗಳನ್ನ ಸಜ್ಜುಗೊಳಿಸಿದೆ. ಅಂದಹಾಗೆ ಇದು ದೇಶದ ಮೊದಲ ಹೈಬ್ರಿಡ್ ಏರೋ ಇಂಡಿಯಾ ಕಾರ್ಯಕ್ರಮ. ಒಟ್ಟು 14 ದೇಶಗಳ 601 ಪ್ರದರ್ಶಕರು ವೈಮಾನಿಕ ಪ್ರದರ್ಶನ ನೀಡಲಿದ್ದಾರೆ. ಅದರಲ್ಲಿ 78 ವಿದೇಶಿ ಪ್ರದರ್ಶಕರಿದ್ದಾರೆ. ಅಲ್ಲದೆ 28 ದೇಶಗಳ ರಕ್ಷಣಾ ಇಲಾಖೆಗಳು ಕೂಡ ಈ ಬಾರಿಯ ಬೆಂಗಳೂರು ಏರೋ ಶೋನಲ್ಲಿ ಭಾಗಿಯಾಗಲಿದೆ. ಹಾಗಾಗಿ ಹೈಬ್ರಿಡ್ ಏರ್ ಶೋವನ್ನು ಯಶಸ್ವಿಗೊಳಿಸುವುದಕ್ಕೆ ರಕ್ಷಣಾ ಸಚಿವಾಲಯ ಎಲ್ಲ ಸಿದ್ಧತೆ ಮಾಡಿಕೊಂಡಿದೆ. ಅಲ್ಲದೆ ಕೊರೋನಾ ಕಟ್ಟೆಚ್ಚರ ವಹಿಸಲಾಗಿದೆ. ಯಲಹಂಕ ವಾಯುನೆಲೆಗೆ ಬರುವ ಎಲ್ಲರೂ ಕನಿಷ್ಠ 72 ಗಂಟೆ ಮುನ್ನ ಆರ್ಟಿಪಿಸಿಆರ್ ಪರೀಕ್ಷೆ ಮಾಡಿಸಿಕೊಂಡು ನೆಗೆಟಿವ್ ರಿಪೋರ್ಟ್ ತರುವುದು ಕಡ್ಡಾಯ. ಫೆಬ್ರವರಿ 3 ರಿಂದ 5 ರವರೆಗೆ 3 ದಿನ ಮಾತ್ರ ಸಾರ್ವಜನಿಕರ ವೀಕ್ಷಣೆಗೆ ಪ್ರವೇಶ ಇರುತ್ತೆ. ದಿನಕ್ಕೆ ಕೇವಲ 3,000 ಮಂದಿಗೆ ಮಾತ್ರ ಪಾಸ್ ಸಿಗುತ್ತೆ. ಆಕ್ರೋಬಾಟ್ ವೀಕ್ಷಣೆಗೆ ಮಾತ್ರ ಈ ಪಾಸ್ ಸೀಮಿತ. ಬೇರೆ ಯಾವ ಪ್ರದರ್ಶನ ಸ್ಥಳಕ್ಕೂ ಹೋಗುವ ಹಾಗಿಲ್ಲ. ಇನ್ನು ಪಾಸ್ ಹೊಂದಿದವರು ಕೇವಲ 3 ಗಂಟೆಗಳು ಮಾತ್ರ ಕಾರ್ಯಕ್ರಮದಲ್ಲಿ ಇರೋದಕ್ಕೆ ಅವಕಾಶ ಇರುತ್ತೆ. ಈ ಬಾರಿಯ ಏರ್ ಶೋನ ವಿಶೇಷತೆ ಅಂದ್ರೆ ರಫೇಲ್ ಯುದ್ಧ ವಿಮಾನ ಹಾಗೆ ಅಪಾಚೆ ಹೆಲಿಕಾಪ್ಟರ್ ಇವೆರಡೂ ಭಾರತೀಯ ಸೈನ್ಯದ ಸಾಲಿನಲ್ಲಿ ವಿರಾಜಿಸಲಿವೆ. ಜೊತೆಗೆ ಸಾರಂಗ್ ತೇಜಸ್ ಆರ್ಭಟ ಇರುತ್ತೆ. ಅಲ್ಲದೆ ಡಿಆರ್ಡಿಒ ಒಟ್ಟು 300 ಅತ್ಯಾಧುನಿಕ ರಕ್ಷಣಾ ತಂತ್ರಜ್ಞಾನಗಳನ್ನು ಪ್ರದರ್ಶಿಸಲಿದೆ. ಇದರೊಂದಿಗೆ ಎಚ್ಎಎಲ್ ಇದೇ ಮೊದಲ ಬಾರಿಗೆ ಆತ್ಮ ನಿರ್ಭರ್ ಅನ್ನುವ ಫಾರ್ಮೇಷನ್ ಕೂಡ ಪ್ರದರ್ಶನವಾಗಲಿದೆ. ಏರ್ ಶೋ ಭಾರಿ ವಹಿವಾಟಿನ ಸ್ಥಳ ಕೂಡ ಹೌದು. $100 ಬಿಲಿಯನ್ ವಹಿವಾಟು ಬೆಂಗಳೂರಿನ ಅಂಗಳದಲ್ಲಿ ನಡೆಯಲಿದೆ. ಭಾರತ ತನ್ನ ಆವಿಷ್ಕಾರ ಹಾಗೂ ವಿವಿಧ ರಾಷ್ಟ್ರಗಳ ಜೊತೆ ಸ್ನೇಹ ಸಾಧಿಸಿರುವ ಹಿನ್ನೆಲೆಯಲ್ಲಿ ಹೆಚ್ಚು ಒಪ್ಪಂದಗಳಾಗುವ ನಿರೀಕ್ಷೆ ಇದೆ. ಸೌಮ್ಯ ಕಳಸ, ಮೆಟ್ರೋ ಬ್ಯೂರೋ, News 18 ಕನ್ನಡ. 15ರಂದು ಕಾಗಿನೆಲೆಯಿಂದ ಬೆಂಗಳೂರಿಗೆ ಹೊರಟಿದ್ದ ಕುರುಬ ಸಮುದಾಯದ ಪಾದಯಾತ್ರೆ ರಾಜಧಾನಿಗೆ ಹತ್ತಿರವಾಗ್ತಿದೆ. ನಿನ್ನೆ ಎಂಟ್ರಿ ಕೊಟ್ಟಿದ್ದ ಪಾದಯಾತ್ರೆ ಇಂದು ನೆಲಮಂಗಲ ತಲುಪಿದೆ. ಪಾದಯಾತ್ರೆ ವೇಳೆ ರಸ್ತೆಯುದ್ದಕ್ಕೂ ಗ್ರಾಮಗಳಲ್ಲಿ ಪಾದಯಾತ್ರೆಗೆ ಅದ್ದೂರಿ ಸ್ವಾಗತ ಸಿಕ್ತು. ಹೆಣ್ಣು ಮಕ್ಕಳು ಪಾದಯಾತ್ರೆಗೆ ಪೂರ್ಣ ಕುಂಭ ಸ್ವಾಗತ ಕೋರಿದ್ರು. ಎಸ್ಟಿ ಮೀಸಲಾತಿ ನೀಡಲು ಆಗ್ರಹಿಸಿ ನಡೀತಾ ಇರೋ ಕುರುಬರ ಪಾದಯಾತ್ರೆ ನಾಳೆ ಬೆಂಗಳೂರು ನಗರಕ್ಕೆ ಎಂಟ್ರಿಯಾಗಲಿದೆ. ಫೆಬ್ರವರಿ 7ರಂದು ಮಾದಾವಾರ ಬಳಿಯ ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಕೇಂದ್ರದಲ್ಲಿ ಬೃಹತ್ ಸಮಾವೇಶ ನಡೆಯಲಿದೆ. ಅಂದು ಲಕ್ಷಾಂತರ ಜನರು ಸೇರುವ ನಿರೀಕ್ಷೆ ಇದೆ. ಫೆಬ್ರವರಿ 7ನೇ ತಾರೀಕಿಗೆ ಸುಮಾರು 10 ಲಕ್ಷ ಜನಸಂಖ್ಯೆಯನ್ನು ಸೇರಿಸಿ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಮ್ಮ ಹಕ್ಕೊತ್ತಾಯವನ್ನು ನಾವು ಮಾಡಿದ್ದೀವಿ ಅನ್ನುವಂತಹ ಮಾತುಗಳನ್ನು ಕೂಡ ಮಾಧ್ಯಮಕ್ಕೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇದರ ನಂತರ ನಮ್ಮ ಹೋರಾಟ ನಿರಂತರವಾಗಿ ಎಸ್ಟಿ ಮೀಸಲಾತಿಗೆ ಅಖಂಡ ಕರ್ನಾಟಕದ ಕುರುಬರನ್ನು ಎಸ್ಟಿ ಮೀಸಲಾತಿಗೆ ಒಳಪಡಿಸುವವರೆಗೂ ಕೂಡ ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಅನ್ನುವಂತಹ ಮಾತನ್ನು ಹೇಳಿ